ನನಗೆ ಆ್ಯಕ್ಚುಲಿ ಆರೋಗ್ಯ ಸರಿ ಇಲ್ಲ. ಜ್ವರ, ನನಗೆ ಸಿಕ್ಕಾಪಟ್ಟೆ ಜ್ವರ. ಅವನು ಹಿಂಸೆ ಕೊಟ್ಟ ಅಂತ ಬಂದೆ. ಇದು ಬೇರೆ ಯಾರಿಗೂ ಬರ್ತಿರಲಿಲ್ಲ. ನನಗೆ ಭಾಳ ಕಷ್ಟ, ಹಿಂಸೆ ಕೊಟ್ಟು ಬಂದೆ. ಭಾಳ ಹಿಮಾಲಯ ಎಲ್ಲ ಸುತ್ತಕೊಂಡು ಸ್ವಲ್ಪ ಎಲ್ಲ ಇನ್ಫೆಕ್ಷನ್ ಆಯಿತು. ಕೋಮಲ್ ಅವರು ಈ ಚಿತ್ರದಲ್ಲಿ ಒಂದು ವಕೀಲನ ಪಾತ್ರ ಮಾಡ್ತಿದ್ದಾರೆ. ಆದರೆ ನಿಜ ಜೀವನದಲ್ಲೂ ವಕೀಲನೇ ಅವನು. ಅವತ್ತೊಂದು ಸ್ವಲ್ಪ ತಾಳ್ಮೆ ಅವನು ವಹಿಸಿದ್ದಿದ್ರೆ, ಸಿನಿಮಾ ಕಡೆ ಬರದೆ ಹೋಗಿದ್ದಿದ್ದರೆ, ಇವತ್ತು ಅವನು ಭಾಳ ದೊಡ್ಡ ಜಡ್ಜ್ ಸ್ಥಾನದಲ್ಲಿರ್ತಾ ಇದ್ದ. ಅವನ ಸ್ನೇಹಿತರು ಅನೇಕರು ಇವತ್ತು ಜಡ್ಜ್ಗಳಾಗಿದ್ದಾರೆ. ಅವನು ಬಿಕಾಸ್ ಆಫ್ ಆರ್ಟ್ ಈ ಮಿಸ್ ದಿ ಟ್ರೈನ್. ಅದು ಸುಮಾರು ಸರಿ ನಾನು ನಮ್ಮ ತಾಯಿಯವ್ರನ್ನ ಬೈಕೋತೀನಿ. ಎಂಥ ಕೆಲಸ ಮಾಡಿಬಿಟ್ಲು ನಮ್ಮಮ್ಮ, ನಾವೆಲ್ಲೋ ಹೊಟ್ಟೆ ಪಾಡೆ ನಾವೆಲ್ಲೋ ಬಂದ್ವಿ, ಅವನು ಕೂಡ ಬಣ್ಣ ಹಚ್ಚಿಸ್ಬಿಟ್ಲಲ್ಲ ಅಂತ ಸಿಟ್ಟತ್ತಿತ್ತು ನನಗೆ. ಇವತ್ತು ಪಾತ್ರದಲ್ಲಿ ಆತ ತಿರ್ಗಿ ವಾಪಸ್ ಲಾಯರ್ ಪಾತ್ರ ಮಾಡ್ತಿದ್ದಾನೆ. ನನ್ನ ಹೃದಯದಿಂದ ಅವನಿಗೆ ಶುಭ ಹಾರೈಸ್ತೀನಿ. ನಾಟ್ ಓನ್ಲಿ ಕೋಮಲ್, ಇಡೀ ಕನ್ನಡ ಚಿತ್ರರಂಗ ಚೆನ್ನಾಗಿರಬೇಕು. ಇದರ ಇತಿಹಾಸ 75-80 ವರ್ಷದ ಇತಿಹಾಸ. ಈ ಸಿನಿಮಾ ರಂಗ ಉಳಿಬೇಕು, ದೊಡ್ಡ ಮಟ್ಟದಲ್ಲಿ ಹೋಗಬೇಕು. ನಮಗೆಲ್ಲ ಅವಕಾಶ ಸಿಕ್ಕಿತ್ತು. ನಾವೆಲ್ಲ ಸುಮಾರು ಒಂದು 45 ವರ್ಷಗಳ ಕಾಲ ಸಿನಿಮಾನಲ್ಲಿ ಎಲ್ಲ ನೋಡಿದ್ವಿ. ವಿ ಸಾ ಎವ್ರಿಥಿಂಗ್, ಎಲ್ಲ ಸಿಕ್ತು ನಮಗೆ. ಮುಂದಿನ ಪೀಳಿಗೆಗೆ ಅದು ಆ ಥರ ಸಿಗಬೇಕು, ನಮ್ಮ ಆಸೆ ಅದು. ತಾತ್ಸಾರ ಮನೋಭಾವ ಇಟ್ಕೊಂಡು 200 ಕೋಟಿ 300 ಕೋಟಿ ಸಿನಿಮಾ ಮಾಡಿದ್ರೆ ಮಾತ್ರ ಸಿನಿಮಾ, ಮಿಕ್ಕಿದೆಲ್ಲ ಸಿನಿಮಾ ಅಲ್ಲ ಅನ್ನೋ ಸ್ಥಿತಿ ಏನು ಬಂದಿದೆ ಮೈಂಡಿಗೆ, ತೆಗೆದುಹಾಕ್ಬೇಕು. ಅದನ್ನು ಉತ್ತಮವಾದ ಅಂಶ ಅದು ಏನೇ ಇದ್ದರೂ ಕೂಡ ಸಪೋರ್ಟ್ ಮಾಡಬೇಕು. ಯಾವಾಗ ನಾವು ನಮ್ಮವ್ರನ್ನ ನಾವು ಸಪೋರ್ಟ್ ಮಾಡ್ತೀವಿ, ಆವಾಗ ನಮ್ಮತನ ಉಳಿಯುತ್ತೆ, ನಮ್ಮ ಕನ್ನಡ ಉಳಿಯುತ್ತೆ. ನಾವು ಅದು ಬಿಟ್ಟು ಇಲ್ಲ ಅವರು ಆ ಪಿಕ್ಚರು ಈ ಪಿಕ್ಚರು 200 ಕೋಟಿ 1000 ಕೋಟಿ ಅಂತ ಯೋಚನೆ ಮಾಡಿದಾಗ ಕಷ್ಟವಾಗ್ತದೆ. ಹಂಗಾಗಿ ಎಲ್ಲರೂ, ಎಲ್ಲ ಕನ್ನಡದ ಪ್ರೇಮಿಗಳು, ಮಾಧ್ಯಮದ ಮುಖಾಂತರ ನನ್ನ ಪ್ರಾರ್ಥನೆ, ನೀವೆಲ್ಲರೂ ಭುಜವಾಗಿ ನಿಂತು ಕನ್ನಡ ಚಿತ್ರರಂಗವನ್ನು ಉಳಿಸ್ಕೋಬೇಕು. ಬರೀ ಚಿತ್ರರಂಗ ಅಲ್ಲ, ಎಲ್ಲ ಮಾಧ್ಯಮನ ಉಳಿಸ್ಕೋಬೇಕು. ಇವತ್ತು ಪತ್ರಿಕೆನ ಉಳಿಸ್ಕೋಬೇಕು, ಸಾಹಿತ್ಯನ ಉಳಿಸ್ಕೋಬೇಕು, ಕನ್ನಡತನ ಉಳಿಸ್ಕೋಬೇಕು. ಹೆಮ್ಮೆಯಿಂದ ಕಾಲ ಎತ್ತಿ ನಾವು ಕನ್ನಡ ಅಂತ ಕೇಳಬೇಕು, ನಾಚಿಕೆ ಪಡಬಾರ್ದು. ಇಷ್ಟೆಲ್ಲ ಇದ್ದಾವೆ. ಇದೆಲ್ಲ ಅಳಿದುಳಿದು ಸ್ವಲ್ಪ ಜನ ಇದ್ದಾರೆ. ಆಮೇಲೆ ಎಲ್ಲರೂ ವಲಸೆ ಹೋಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ಕನ್ನಡ ಉಳಿಸೋರು ಇರೋಲ್ಲ. ಅದರಿಂದ ನೀವೆಲ್ಲ ಚಪ್ಪಾಳೆ ಹೊಡೆದು ಎಲ್ಲ ಕನ್ನಡ ಪಿಕ್ಚರ್ಗೂ ಸಪೋರ್ಟ್ ಮಾಡಿ. ಒಳ್ಳೆ ಮತ್ತು ನನ್ನ ಕಿವಿ ಮಾತು ಇಂಡಸ್ಟ್ರಿಗೆ ಏನು ಅಂದರೆ, ಸ್ವಲ್ಪ ಕಾಲ ಬದಲಾಗಿದೆ. ಹಾಗಾಗಿ ಕತೆ ಮೇಲೆ ತುಂಬ ಗಮನ ಹರಿಸಿ ಒಳ್ಳೆ